ಸೊ ಈಗ ನೋಡ್ತಿದ್ರೆ ಇದು ಲಾಸ್ಟ್ ಲಾಗ್ ಕಂಟಿನ್ಯೂ ಆಗುತ್ತೆ. ಸೊ ನಾವು ಚಿಕ್ಕಪೇಟೆಯಿಂದ ನೆಕ್ಸ್ಟ್ ಹೋಗ್ತಾ ಇರೋದು ಎಲ್ಲಿಗೆ ಅಂದರೆ ಬನಶಂಕರಿಯಲ್ಲಿರೋ ಕುಕು ಕಿಚನ್ಗೆ ಅಂತ ಹೋಗ್ತಾ ಇದ್ದೀವಿ. ಸೊ ಮೆಟ್ರೋ ಇಸ್ ಬೆಟರ್ ಅಂತ ಹೇಳ್ಬಿಟ್ಟು ನಾವು ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ, ಬಿಕಾಸ್ ಮಳೆ ಬರ್ತಾ ಇತ್ತು ಅದಕ್ಕೋಸ್ಕರ. ಈಗ ನಾವು ಬಂದಿರೋದು ಎಲ್ಲಿಗೆ ಗೊತ್ತಾ? ಕೋಕು ಕಿಚನ್ಗೆ. ಸೃಜನ್ ಲೋಕೇಶ್ ಓಪನ್ ಮಾಡಿದಾರಲ್ಲ ಅವ್ರದ್ದು ಅಲ್ಲಿಗೆ ಬಂದಿದ್ದೀವಿ. ಸೊ ಇಲ್ಲಿಗೆ ನಡ್ಕೊಂಡು ಬಂದಿದ್ದೀವಿ ನೋಡಿ, ಇಲ್ಲೇ ಇರೋದು ಮೇಲೆಗಡೆ ಇಲ್ಲ ಕೋಕು ಕಿಚನ್. ಲೆಟ್ಸ್ ಗೋ, ಕಮ್ ಕೋಕು ಕಿಚನ್. ಫಸ್ಟ್ ಫ್ಲೋರಲ್ಲಿ ಇರೋದು ಇದು ಬನಶಂಕರಿ. ಅಂಜು ಹಿಡ್ದೆ ಅವಳು ತಲೆ ಬಗ್ಸಿದ್ಲು, ಅದಕ್ಕೆ ಯಾಕೋ ಬ್ಲಾಕ್ ಬರ್ತದೆ. ಇಲ್ಲಿಂದ ಒರಿಜಿನಲ್ ವಾಯ್ಸ್ ಹಾಕೋಕ್ಕಾಗಲ್ಲ, ಬಿಕಾಸ್ ಎಲ್ಲ ಕನ್ನಡ ಮ್ಯೂಸಿಕ್ಸು ಪ್ಲೇ ಆಗ್ತಾ ಇತ್ತು ಆ್ಯಂಡ್ ಕಾಪಿರೈಟ್ಸ್ ಕೂಡ ಆಗುತ್ತಲ್ವಾ. ಸೊ ಅದಕ್ಕೆ ನಾವು ಒರಿಜಿನಲ್ ವಾಯ್ಸ್ ಹಾಕೋಕ್ಕಾಗಲ್ಲ. ಆ್ಯಂಡ್ ಇಲ್ಲಿ ನೋಡಿ ಒಳ್ಳೆ ಬ್ಯೂಟಿಫುಲ್ ಆಗಿರೋ ಎಲ್ಲ ಹೀರೋಯಿನ್ಸ್ದು ಫೋಟೋಸ್ ಇದೆ, ಎಲ್ಲ ಕಲಾವಿದರದ್ದು ಫೋಟೋಸ್ ಇದೆ ಇದು ಕೋಕು ಕಿಚನಲ್ಲಿ. ಹಳೊಬ್ಬರಿಂದ ಹಿಡಿದು ಈಗ ಲೇಟೆಸ್ಟಾಗಿ ನ್ಯೂ ಆಗಿ ಬಂದಿರೋರವ್ರಿಗೂ ಎಲ್ಲ ಥರದ್ದವ್ರದ್ದು ಇದೆ. ಆ್ಯಂಡ್ ಇಲ್ಲಿ ನೋಡಿ ಮೆನ್ಯೂ ಕಾಲಮ್ಸು, ಎಷ್ಟೊಂದು ವೆರೈಟೀಸ್ ಆಫ್ ಮೆನ್ಯೂ ಕಾಲಮ್ಸ್ ಇತ್ತು ಗೊತ್ತಾ, ಎಷ್ಟೊಂದು ವೆರೈಟೀಸ್ ಆಫ್ ಮೆನ್ಯೂಸು. ಚಿಕನ್ನು, ಮಟನ್ನು, ಫಿಶ್ಶು ಆ್ಯಂಡ್ ಮೊಟ್ಟೆ ಕೂಡ ಅವೈಲಬಲ್ ಇತ್ತು. ಆ್ಯಂಡ್ ವೆಜ್ ಕೂಡ, ವೆಜ್ಜಲ್ಲಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಮೆನ್ಯೂ ಕೂಡ ಇತ್ತು. ಸೊ ಇಷ್ಟೊಂದರಲ್ಲಿ ನಾವು ಮಾಡಿದ್ದು ಸ್ವಲ್ಪ ಮಾಡಿದ್ವಿ, ಬಿಕಾಸ್ ಎಲ್ಲನೂ ನಾವು ಕವರ್ ಮಾಡೋಕ್ಕಾಗಲ್ವಲ್ಲ. ಸೊ ಅದಕ್ಕೋಸ್ಕರ ಬ್ರೋಕೊಲಿ ಸೂಪ್ ಕೂಡ ಆಯಿತು. ಆ್ಯಂಡ್ ಇಲ್ಲಿ ಒಂದಷ್ಟು ಅವ್ರದ್ದೇ ಓನ್ ಐಟಮ್ಸ್ ಕೂಡ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನೋಡಿ ಏನೇನು ಆರ್ಡ್ರ್ ಮಾಡಿದ್ದೀವಿ ಅಂದರೆ ಚಿಲ್ಲಿ ಚಿಕನ್ ಮಾಡಿದ್ವಿ, ವಿಚ್ ವಾಸ್ ಸೋ ಗುಡ್. ಆ್ಯಂಡ್ ಒಂದು 15 ಮಿನಿಟ್ಸ್ ತೊಗೊಂಡ್ರು ಅಷ್ಟೇ. ಆ್ಯಂಡ್ ಇಲ್ಲಿ ನೋಡಿ ಸೆಲ್ಫಿ ತೊಗೊಳ್ತಾ ಇದ್ದಾರೆ, ರೀಲ್ಸ್ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ. ಆ್ಯಂಡ್ ಇದು ಚಿಲ್ಲಿ ಚಿಕನ್ನು ಸರ್ವ್ ಮಾಡ್ತಾರೆ ಅವರೇನೆ, ಎಷ್ಟು ಡಿಲಿಷಿಯಸ್ ಆಗಿ ಬಟ್ ಟೇಸ್ಟಿಯಾಗಿ ಕೂಡ ಇತ್ತು. ಅನಿತಕ್ಕ ಅವತ್ತು ತಿನ್ನಂಗಿರಲಿಲ್ಲ, ನಾನ್ ವೆಜ್ ತಿನ್ನಲ್ಲ ಅವರು, ಸೊ ಅದಕ್ಕೆ ವೆಜ್ ಆರ್ಡ್ರ್ ಮಾಡಿದ್ವಿ. ಆ್ಯಂಡ್ ಇಲ್ಲಿ ನೋಡಿ ಕೋಕು ಕಿಚನ್ದು ಎಷ್ಟು ಜನ ಕಲಾವಿದರಿದ್ದಾರೋ ಸ್ಯಾಂಡಲ್ವುಡಲ್ಲಿ ಅಷ್ಟು ಜನ ಕಲಾವಿದರದ್ದು ಫೋಟೋಸ್ ಎಲ್ಲ ಹಾಕಿದ್ರು. ಆ್ಯಂಡ್ ಇದು ಬಂದು ಚಿಕನ್ ಟಿಕ್ಕಾ ವಿಚ್ ವಾಸ್ ಸೋ ಗುಡ್. ಆ್ಯಂಡ್ ಇದು ಚಿಕನ್ ತಂದೂರಿ ಸಕ್ಕತ್ತಾಗಿತ್ತು, ಟೇಸ್ಟ್ ಮಾತ್ರ ಅಮೇಝಿಂಗ್ ಆಗಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗೂ ಇತ್ತು. ಆ್ಯಂಡ್ ಕ್ವಾಂಟಿಟಿ ಕ್ವಾಲಿಟಿ ಎಲ್ಲವೂ ಕೂಡ ಚೆನ್ನಾಗಿತ್ತು. ನೀವು ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ ಪ್ಲೇಟು. ಆ್ಯಂಡ್ ಇಟ್ ವಾಸ್ ವರ್ತ್ ಟು, ನಾವು ಅಲ್ಲಿವರೆಗೂ ಹೋಗಿ ತಿಂದಿದ್ದಕ್ಕೆ ವರ್ತ್ ಕೂಡ ಆಗಿತ್ತು. ಎಲ್ಲರೂ ತುಂಬ ಇಷ್ಟಪಟ್ಟರು. ಆ್ಯಂಡ್ ಇಲ್ಲಿ ನೋಡಿ ಕೇಳ್ತಾ ಇದ್ದೀನಿ ಹೇಗಿದೆ ಅಂತ, ಅವರೆಲ್ಲ ಸೂಪರ್ ಅಂತ ಹೇಳ್ತಿದ್ದಾರೆ. ಹಾಕೋಕ್ಕಾಗಲ್ಲ, ಇವರಿಗೆ ರೋಟಿ ಮತ್ತು ಪನ್ನೀರ್ ಬಟರ್ ಮಸಾಲ ಆರ್ಡ್ರ್ ಮಾಡಿದ್ದು. ಆ್ಯಂಡ್ ಇದು ನೋಡಿ ನನ್ನ ಪ್ಲೇಟ್. ಆ್ಯಂಡ್ ನೆಕ್ಸ್ಟ್ ಅವಳಿಗೆ ವೆಜ್ ಬಿರಿಯಾನಿ. ಆ್ಯಂಡ್ ವೆಜ್ ಬಿರಿಯಾನಿ ವಾಸ್ ಸೂಪರ್ ಡಿಲಿಷಿಯಸ್ ಆಗಿತ್ತಂತೆ. ನಾವು ಒಂದೊಂದು ಸ್ಪೂನ್ ತಿಂದ್ವಿ. ಆ್ಯಂಡ್ ನಾವು ಆರ್ಡ್ರ್ ಮಾಡಿದ್ದು ಚಿಕನ್ ಬಿರಿಯಾನಿ, ಅದು ಕೂಡ ಸಕ್ಕತ್ತಾಗಿತ್ತು. ಲೆಸ್ ಸ್ಪೈಸಿ ಅಂದರೆ ಉಪ್ಪು ಖಾರ, ಸ್ಪೈಸಿ ಅಂದರೆ ಮಸಾಲೆಗಳೆಲ್ಲ ತುಂಬ ಕಡಿಮೆನೇ ಇತ್ತು. ಕಡಿಮೆ ಇದ್ದರೂ ಸಕ್ಕತ್ತಾಗಿ ಮಾಡಿದ್ರು, ಟೇಸ್ಟಿ ನ್ಯಾಚುರಲಾಗಿ ಹೋಮ್ ಮೇಡ್ ಫುಡ್ ಥರನೇ ಇತ್ತು. ಆ್ಯಂಡ್ ಪ್ರೈಸ್ ಕೂಡ ಡಬಲ್ ಪ್ರೈಸಲ್ಲಿ ಇತ್ತು. ಆ್ಯಂಡ್ ಎಲ್ಲರೂ ಸಿಕ್ಕಾಪಟ್ಟೆ ಇಷ್ಟಪಟ್ಟರು. ನಾನು ಹಠ ಮಾಡಿ ಅಲ್ಲಿಗೆ ಕರ್ಕೊಂಡು ಹೋಗಿದ್ದು ಕಿಚನ್ಗೆ ಹೋಗಬೇಕು ಅಂತ. ಆ್ಯಂಡ್ ಅವತ್ತು ಸುಜನ್ ಲೋಕೇಶ್ ಅವ್ರ ಬರ್ಡೇ ಕೂಡ ಆಗಿತ್ತು. ಸ್ವಲ್ಪ 1 ಅವರ್ ಬೇಗ ಹೋಗಿದ್ದಿದ್ರೆ ನಾವು ಅವ್ರನ್ನ ಮೀಟ್ ಮಾಡ್ಬೋದಿತ್ತು. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿರೋ ಆಟ ಎಲ್ಲ ಇಟ್ಟಿದ್ದಾರೆ, ಇದು ಹಾವು ಏಣಿ ಆಟ. ಆ್ಯಂಡ್ ಇದೆಲ್ಲ ಇಟ್ಟಿದ್ದಾರೆ ಅಲ್ಲಿ, ಹಳೆ ಕಾಲದ ಆಟಗಳು ಎಲ್ಲ ಇಟ್ಟಿದ್ದಾರೆ. ಚೌಕಾಬಾರ, ಆಮೇಲೆ ಇದೇನು ಲೂಡೋ ಥರ ಇತ್ತು. ಎಸ್, ಅದನ್ನೆಲ್ಲ ನೋಡಿದೆ, ಅದೆಲ್ಲ ಒರಿಜಿನಲ್ ಹಾಕೋಕ್ಕಾಗ್ತಿಲ್ಲ. ಇದು ನೋಡಿ ಅಳಗುಣಿ ಮನೆ ಅಂತ ಹೇಳ್ತಾರಲ್ಲ, ಸೊ ಅದು ಎಲ್ಲ ಇತ್ತು ಅಲ್ಲಿ. ಎಲ್ಲ ಆಟನೂ ಆಡ್ಬೋದು, ಮಕ್ಕಳೆಲ್ಲ ಬಂದಿರ್ತಾರಲ್ವ, ಸೊ ಅವರೆಲ್ಲ ಆಟ ಕೂಡ ಆಡ್ಬೋದು. ಆ್ಯಂಡ್ ಇದೆಲ್ಲ ನೋಡಿಕೊಂಡು ನಾವು ಐಸ್ ಕ್ರೀಮ್ ಆರ್ಡ್ರ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಯಾವ್ಯಾವ ಐಸ್ ಕ್ರೀಮ್ ಫ್ಲೇವರ್ಸ್ ಇದೆ ಅಂತೆಲ್ಲ ಹಂಗೆ ಒಂಚೂರು ಕವರ್ ಮಾಡಿದೆ. ಇಟ್ ವಾಸ್ ಸೂಪರ್ ಆಗಿತ್ತು. ಅಂದರೆ ಗ್ರೀನರಿ ಕೂಡ ಇದೆ, ಏರ್ ಕಂಡೀಷನು ತುಂಬ ಚೆನ್ನಾಗಿದೆ, ಫೋಟೋ ಸೆಕ್ಷನು ಮಾಡ್ಬೋದು, ಆರಾಮ್ಸೆ ಕೂತ್ಕೊಂಡು ತಿನ್ಕೊಂಡು ಬರ್ಬೋದು. ಆ್ಯಂಡ್ ಅಲ್ಲಿ ಅಟೆಂಡರ್ಸ್ ಕೂಡ ತುಂಬ ಕಂಫರ್ಟಬಲ್ ಆಗಿ ನಮ್ಗೆ ಏನೇನು ಬೇಕು ಅಂತ ತುಂಬ ಪೇಷನ್ಸಿಂದ ಎಲ್ಲ ಕೇಳಿ ಇದು ಮಾಡ್ತಾರೆ. ಆ್ಯಂಡ್ ಹಿಯರ್ ಗೋಸ್ ಟು ದ ಐಸ್ ಕ್ರೀಮ್. ನಾನು ತೊಗೊಂಡಿದ್ದು ಮ್ಯಾಂಗೋ ಫ್ಲೇವರ್, ಆ್ಯಂಡ್ ಇವರೆಲ್ಲ ತೊಗೊಂಡಿದ್ದು ಬಟರ್ ಸ್ಕಾಚ್ ಫ್ಲೇವರ್ ತೊಗೊಂಡು ಸಕ್ಕತ್ತಾಗಿತ್ತು. ಎಲ್ಲ ತಿಂದು ಮುಗಿಸಿದ್ದೀವಿ ನಾವು ಆಲ್ರೆಡಿ. ಆ್ಯಂಡ್ ಸ್ವಲ್ಪ ಜೋಕ್ಸ್ ಕ್ರ್ಯಾಕ್ ಕೂಡ ಮಾಡ್ತಾ ಇದ್ದೀವಿ. ಇದರಲ್ಲಿ ಒಂದೇ ಒಂದು ಪ್ರಾಬ್ಲಮ್ ಏನಂದ್ರೆ ಒರಿಜಿನಲ್ ವಾಯ್ಸ್ ಹಾಕೋಕ್ಕಲ್ಲ, ಬಿಕಾಸ್ ಆಫ್ ದಿ ಸಾಂಗ್ ಕಾಪಿರೈಟ್ ಆಗುತ್ತೆ. ನೀವು ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಆ್ಯಂಡ್ ಇದೆಲ್ಲ ಆಗಿದ ತಕ್ಷಣ ಒಂದಷ್ಟು ಫೋಟೋ ಸೆಕ್ಷನ್ಸ್ ಕೂಡ ಮಾಡ್ಕೊಂಡ್ವಿ. ಸೊ ಆ ಕ್ಲಿಪ್ಪಿಂಗ್ ಕೂಡ ಹಾಕ್ತೀನಿ ನೋಡಿ.
ಒಂದಷ್ಟು ಎಷ್ಟೊಂದೆಲ್ಲ ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ವಿ. ಅನಿತಕ್ಕ ಮತ್ತು ನೇತ್ರಕ್ಕ, ನನ್ನ ಅಕ್ಕ ಅನ್ನೋದು ಚಿಕ್ಕಮ್ಮಂದ್ರ ಆಗ್ಬೇಕು ಇವರೆಲ್ಲ ನಮ್ಮ ಅಮ್ಮನ ತಂಗಿಯರು, ಸೊ ಅಕ್ಕಂದ್ರು ಅಂತ ಹೇಳ್ತೀನಿ. ನಾನು ಅಂಜು ಆ್ಯಂಡ್ ಇಲ್ಲಿ ನೋಡಿ ರೀಲ್ಸ್ ಕೂಡ ಮಾಡಿದ್ವಿ ನಾವು. ಸೊ ಅದನ್ನು ಕೂಡ ಅಪ್ಲೋಡ್ ಮಾಡೋಕ್ಕಾಗಲ್ಲ ಬಿಕಾಸ್ ಆಫ್ ದ ಕಾಪಿರೈಟ್. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಇದಾಗಿದ್ದ ತಕ್ಷಣ ಬ್ಯಾಕ್ ಟು ಹೋಮ್. ಮಳೆ ಬೇರೆ ಬರ್ತಾ ಇತ್ತು, ಏನು ಮಾಡೋಕ್ಕಾಗಲ್ಲ, ಇನ್ನು ಮೆಟ್ರೋದಲ್ಲಿ ಹೋಗೋಗ್ಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಅಲ್ಲಿಂದನೇ ಓಲಾ ಬುಕ್ ಮಾಡಿಕೊಂಡು ಮನೆಗೆ ಬಂದ್ರಿ. ಸೊ ಈ ಲಾಗ್ ನಿಮ್ಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಡೂ ವಾಚ್ ಮೈ ಲಾಗ್ಸ್ ಆ್ಯಂಡ್ ಕಮೆಂಟ್ ಬಿಲೋ. Thank you for watching this vlog.